Good morning, students. Once again, welcome back to the retail management class. And you know that in the previous class, we were discussing about the unorganized retailing. Okay, organized retailing we have already discussed, and now we are discussing about the unorganized retailing. As we have said, the unorganized retailing and the organized retailing, the difference is the organized retailing where we are following the systematic and the discipline and the rules and the regulation, and who is running the business with the ethical, that is what we call as an organized retail. Similarly, for the unorganized retailing is the same, who is not following the technology, who is not following the system, who is not following the rules and the regulation, ethics. Okay, that is what we can say, the unorganized retailing we can say. ಓಕೆ ಸೊ ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಅಂದ್ರೆ ಏನನ್ನೋದು ಗೊತ್ತಾಯ್ತು. ಸೊ ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಒಳಗೆ ಏನೇನ್ ಬರ್ತಾವು ಅನ್ನೋದು ನಾವು ನಿನ್ನೆ ಒಂದ್ ಸ್ವಲ್ಪ ಮಾತಾಡಿದೀವಿ. ಏನಂತ ಬಂತು, ಒಂದು ಮಂಡೀಸ್ ಅಂತ ಹೇಳಿ ಬಂತು. ಮಂಡೀಸ್ ಅಂತಂದ್ರೆ ಏನ್ರಿ, ಈ ಎ ಪಿ ಎಂ ಸಿ ಯಾರ್ಡ್ ಅಂತ ಹೇಳ್ತೀವಲ್ಲ, ಅಂದ್ರೇನು ಹೋಲ್ಸೇಲ್ ಬಲ್ಕ್ ಸೆಲ್ಲಿಂಗ್ ಅಂತ ಏನ್ ಹೇಳ್ತೀವಲ್ಲ, ಅದಕ್ಕೆ ನಾವು ಮಂಡೀಸ್ ಅಂತ ಹೇಳ್ತೀವಿ. ಸೊ ಅಲ್ಲಿ ನೋಡ್ರಿ ನೀವು, ಎಲ್ಲಾ ಸಿಗ್ತದೆ ನಿಮ್ಗೆ ಅಲ್ಲಿ. ಏನು ಕಾಳ ಕಡಿಗಳು ಸಿಗ್ತಾವು, ಓಕೆ, ಫುಡ್ ಗ್ರೇನ್ಸ್ ಯು ವಿಲ್ ಗೆಟ್ ಇಟ್, and you will get the cotton merchant, you will get the vegetable merchant. So everything you will get it. That is what the agricultural produce marketing committee, that is a APMC merchandise ante maatartivu naavu. Okay, so illi enada bulk selling aagthada, illi enada that is a most, that is a primary wholesale market anta helidini naavu ninne. Mandis antandre enre illi organized systematic irudilla, illa registered irudilla. ಈಗ ನಾವು ಇವತ್ ಬೆಳಿತೀರಪ್ಪ, ಮುಂದಿನ ಸಲ ಬೆಳೆಯುದಿಲ್ಲ. ಸೊ ಹೆಂಗ್ ನಾವು ರಿಜಿಸ್ಟರ್ ಮಾಡುದ್ರಿ ಅಗ್ರಿಕಲ್ಚರ್ ಒಳಗ? ರೈಟ್, ಈ ಸಲ ನಾವು ಜೋಳ ಬೆಳಿತೀವಿ, ಮುಂದಿನ ಸಲ ಗೋಧಿ ಬೆಳಿತೀವಿ, ರೈಟ್? ಸೊ ಹಿಂಗಾಗಿ ನಾವು ರಿಜಿಸ್ಟರ್ ಮಾಡಿ ಅದ್ರ ತಕ್ಕಂತೆ ಫಾಲೋ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದೇ ತರ ಹ್ಯಾಟ್ಸ್ ಅಂತ ಮಾತಾಡಿದ್ವಿ. ಹ್ಯಾಟ್ಸ್ ಅಂತಂತಂದ್ರೆ ನಾನು ನಿಮ್ಗೆ ಹೇಳಿದೆ ಅದೇನಂದ್ರ ಸಂತಿ ಅಂತ ಹೇಳ್ತೀವಿ ನಾವು. ದಿಸ್ ಇಸ್ ಆಲ್ಮೋಸ್ಟ್ ವಿಲೇಜಸ್, ದೇ ಆರ್ ಫಾಲೋಯಿಂಗ್ ದಿಸ್. ಓಕೆ, regularly market, and it should be unregulated markets known as hats, okay, peta, angadi, hatwari, sandies, chindis or panties. A hat is a periodic market which exists typically at the village level. So normally nimge heliru prakara, yesterday we have discussed about this, most of the hats will be done in the villages itself. Andru santi, ಈಗ ನಮ್ಮಲ್ಲಿ ಸಂತಿ ಇರೋದ್ರಿ, ನಮ್ಮಲ್ಲಿ ಹೆಂಗಿದೆ ವೆಜಿಟೇಬಲ್ ಮಾರ್ಕೆಟ್, ವಿ ನೋ ದಟ್ ಇಸ್ ಅ ಕಾಮನ್ ಮಾರ್ಕೆಟ್ ಇನ್ ಆನ್ ಸಂಡೇ. ಓಕೆ, ದೇರ್ ಇಸ್ ಅನ್ ಲಿಮಿಟೆಡ್, ಓನ್ಲಿ ವೆಜಿಟೇಬಲ್ಸ್ ವಿಲ್ ಬಿ ದೇರ್, ನಾಟ್ ಮಚ್. ಬಟ್ ಇಫ್ ಯು ಗೋ ಟು ದಿ ವಿಲೇಜಸ್ ಅಂಡ್ ದ ರೂರಲ್ ಪ್ಲೇಸಸ್ ಆರ್ ಮೇ ಬಿ ದ ರಿಮೋಟ್ ಏರಿಯಾಸ್, ಯು ನೋ ದಟ್ ಇನ್ ದ ಹ್ಯಾಟ್ಸ್ ಆರ್ ಇನ್ ದ ಹ್ಯಾಟ್ಸ್ ಆರ್ ಮೇ ಬಿ ಹಟ್ವಾರಿ ಅಂಗಡೀಸ್. ಓಕೆ, ಸೊ ಸಂದೀಸ್ ಸಂತಿ ಅಂತ ಹೇಳ್ತೀವಿ. ಓಕೆ, ಕನ್ನಡ ಒಳಗೆ ಸಂತಿ ಅಂತ ಹೇಳ್ತೀವಿ, ಇಂಗ್ಲೀಷ್ ಒಳಗೆ ಸಂದೀಸ್ ಅಂತ ಹೇಳ್ತೀವಿ. ಸೊ ಅಲ್ಲಿ ನೋಡ್ರಿ ನಿಮಗೆ ಎಲ್ಲಾನು ಸಿಗ್ತದೆ, ಬಟ್ಟೆ, ಓಕೆ, ನಿಮಗೆ ರಿಬ್ಬನ್ನು, ಓಕೆ, ಆಟಿಕೆ ಸಾಮಾನು ಎಲ್ಲ ಎ ಟು ಝಡ್ ಸಿಗ್ತಾವ. ಸೊ ಅದಕ್ಕೆ ನಾವು ಹೇಳ್ತೀವಿ ಹ್ಯಾಟ್ಸ್ ಅಂತೆ. ಸೊ ಇದು ಮೋಸ್ಟ್ ಅಂದ್ರೇನು ಹೆಚ್ಚಾನ ಹೆಚ್ಚು ಹೆಂಗಂದ್ರೆ ನಿಮ್ಗೆ ಬರೀ, ಓಕೆ, ಮನೆಗೇನ್ ಬೇಕು, ಫ್ರೂಟ್ಸ್, ಬಜ್ಜಿ ಇವೆಲ್ಲ ಸಿಗ್ತಾವ ನಿಮ್ಗೆ ಅಲ್ಲಿ ಸಂತಿ ಒಳಗೆ. ಓಕೆ, ಹಳ್ಳಿ ಒಳಗೆ ಸಂತಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಸೊ ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಇರುವಂತ ಹುಡುಗರು ಆಲ್ಮೋಸ್ಟ್ ಆಲ್ ರಿಮೋಟ್ ಏರಿಯಾದವರು, ವಿಲೇಜಸ್ ರೂರಲ್ ಏರಿಯಾದವರು ಅದಾರ. ಸೊ ಯು ನೋ ದಟ್ ವಾಟ್ ಐ ಆಮ್ ಟೆಲ್ಲಿಂಗ್. So everything, each and everything you will get it, and almost 75% of the villages is done in the what you can say weekly once. Okay, and 20% there is a weekly twice, and the remaining is daily. Okay, so this is what about the hats we have discussed. Then we are talking about the rural, that's the melas, we can say. Melas antandre enri, santi, fair antheli navu English olli gattivi. Enu santi antandre, idu sorry, jatri antandre, nimge gottada nam Bijapur daga sankranti jatri aagtada. Someone who is unmated yourself, please meet yourself, megha. Megha, please meet yourself. Megha, can you able to hear me? Yes, sir. Yeah, please meet yourself. Yeah, that's good. Thank you, Megha. Okay, otherwise it will disturb to the others. Right. Okay, so melas, what do you mean by this melas? The melas means the rural life has been done for a yearly once. Almost all yearly once they used to doing that. And it is quite popular in our country. Around 25,000 of them are held each year.
Okay, and the classification of the layers can be done according to the nature as the commodity phase and the regular phase on the basis of the time period as 1 day, less than a week, or maybe weekly phase. Normally, the layers has done around 18,800 outlets. You know that we can't believe that. Okay, now 800 irbodu, 500 irbodu, 1000 irbodu. It's very difficult to analyze. ಬಟ್ ನಿಮ್ಗೆ ಗೊತ್ತದೆ, ನಿಮ್ಗೆ ಗೊತ್ತಿರ್ಬೇಕಾದ್ರೆ ನೋಡ್ರಿ, ಸಂತ ಜಾತ್ರೆ ಅಂತ ಹೇಳ್ತೀವಿ, ಮೇಳಸ್ ಅಂದ್ರೆ ಅಂದ್ರೆ ಜಾತ್ರೆ ಅಂತ ಹೇಳ್ತೀವಿ, ಫೇರ್ಸ್ ಅಂತ ಹೇಳ್ತೀವಿ. ಸೊ ಜಾತ್ರೆ ಅಂದ ತಕ್ಷಣ ನಿಮ್ಗೆ ಎಲ್ಲರೂ ನೋಡಿರುವಂತದ್ದೇ, ನಮ್ಮ ಬಿಜಾಪುರದಲ್ಲಿ ನಾವು ಸಂಕ್ರಾಂತಿ ಜಾತ್ರೆ ಅಂತ ಮಾಡ್ತೀವಿ. ಸೊ ಸಂಕ್ರಾಂತಿ ಜಾತ್ರೆಯೊಳಗೆ ನೋಡ್ರಿ, ಜಾತ್ರೆಗಿಂತ ಮುಂಚೆ ಅಂದ್ರೆ ಏನು, ಆ ದಿವಸ ಆ ಏನು ತೇರಿರೋದು ಅವೆಲ್ಲ ಏನು ಕಾರ್ಯಕ್ರಮ ಇರ್ತಾವಲ್ಲ, ಆ ದೇವ್ರದ್ದು ಕಾರ್ಯಕ್ರಮ ಅದಕ್ಕಿಂತ ಮುಂಚೆನೆ 2-3 ದಿವಸ ಸ್ಟಾರ್ಟ್ ಆಗಿರ್ತದೆ. ಆ ದೇವ್ರದೆಲ್ಲ ಮುಗಿದ ಮೇಲೆ ಒಂದ್ ವೀಕ್ ಇರ್ತದೆ. ಸೊ ಆಲ್ಮೋಸ್ಟ್ 8-10 ಡೇಸ್ ನಾರ್ಮಲ್ ಇದ್ದೇ ಇರ್ತದೆ. ಸೊ ಅಲ್ಲಿ ನೋಡ್ರಿ, ನೀವು ಎಲ್ಲಾನು ಇರ್ತದೆ. ಓಕೆ, ನೀವು ಆಟಿಗೆ ಆಡಲಿಕ್ಕೆ, ಓಕೆ ದಟ್ಸ್ ಅ ಗೇಮ್ಸ್, ಓಕೆ ಇಫ್ ಯು ಆರ್ ಫೈಂಡಿಂಗ್ ಸಮ್ ಯೂನಿಕ್ ಐಟಮ್ಸ್ ಫಾರ್ ಯುವರ್ ಹೌಸ್, ದೋಸ್ ಥಿಂಗ್ಸ್ ಆಲ್ಸೋ ಯು ವಿಲ್ ಗೆಟ್ ಇಟ್. ಸೊ ಎವ್ರಿಥಿಂಗ್ ಯು ವಿಲ್ ಗೆಟ್ ಇಟ್. ಓಕೆ, ದಟ್ಸ್ ಅ ರೀಸನ್ ಐ ಆಮ್ ಸೇಯಿಂಗ್. ಸೊ ಎವ್ರಿಥಿಂಗ್ ಫಾರ್ ಸ್ನಾಕ್ಸ್ ಆರ್ ಮೇ ಬಿ ಹೌಸ್ ಹೋಲ್ಡ್ ಪರ್ಪಸ್ ಆರ್ ಮೇ ಬಿ ದ ಕಾಸ್ಮೆಟಿಕ್ಸ್, ಎವ್ರಿಥಿಂಗ್ ಯು ಕ್ಯಾನ್ ಗೆಟ್ ಇಟ್. ಓಕೆ, ದ ಡೆಕೋರೇಟಿವ್ ಐಟಮ್ಸ್, ಎವ್ರಿಥಿಂಗ್ ಯು ವಿಲ್ ಗೆಟ್ ಇಟ್ ಇನ್ ದ ಮೇಳಾಸ್. ಮೇಳಾಸ್ ಅಂತಂದ್ರೆ ಏನ್ರಿ, ಸನ್ ಜಾತ್ರೆ ಅಂತ ಹೇಳ್ತೀವಿ. ಆ ಜಾತ್ರೆ ಏನ್ ಜಾತ್ರೆ ನಿಮ್ಗೆ ಐಟಮ್ಸ್. ಸೊ ದಟ್ ಈಸ್ ವಾಟ್ ಕಾಣುತ್ತೆ ಮೇಳಾಸ್. ದೆನ್ ಯು ನೋ ದಟ್ ವಿ ಆರ್ ಟಾಕಿಂಗ್ ಅಬೌಟ್ ದ ಫೇರ್ ಪ್ರೈಸ್ ಶಾಪ್. ಸೊ ಫೇರ್ ಪ್ರೈಸ್ ಶಾಪ್ ಅಂದ್ರೆ ಏನ್ರಿ, ಇದು ಬಹಳ ಇಂಪಾರ್ಟೆಂಟ್ ಅದಾರೆ. ದಿಸ್ ಆಲ್ಸೋ ಕಾಲ್ಡ್ ದ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್. ಹಿಯರ್ ದ ಗವರ್ಮೆಂಟ್ Okay, government supplies food grains and the necessary products to customer at subsidized prices. Sales are made through fair price shop. Therefore, it is called as a fair price shop or the ration shop. For example, wheat, rice, sugar, kerosene, or supply. So, ನಿಮಗೆ ಗೊತ್ತಿರ ಅಲ್ಲಿ ನಾವು ಹೇಳಿರೋ ಪ್ರಕಾರ ರೇಷನ್ ಅಂಗಡಿ ಅಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಾಗ್ತದ್ರಿ, ಫೇರ್ ಪ್ರೈಸ್ ಶಾಪ್ ಅಂತಂದ್ರೆ ನಮಗ್ ಗೊತ್ತಾಗೋದಿಲ್ಲ. ಸೊ ರೇಷನ್ ಅಂಗಡಿ ಅಂತಂದ್ರೆ ಏನ್ರಿ, ಅದು ಗೌರ್ಮೆಂಟ್ ಅದ್ ಇರ್ತದ. ನಿಮ್ ಕಡೆ ರೇಷನ್ ಕಾರ್ಡ್ ಇರಬೇಕು, ಆ ರೇಷನ್ ಕಾರ್ಡ್ ವೈದ್ ಕೊಟ್ರಪ್ಪ ಅಂತಂದ್ರೆ ನಿಮ್ಗ ಎಲ್ಲಾನು ಕೊಡ್ತಾರ. ಅಂದ್ರೆ ಏನು, ಗೌರ್ಮೆಂಟ್ ಏನ್ ಅಲೋ ಮಾಡಿದಲ್ಲ ತಗೊಳಿಕ್ಕೆ, ಅದು ಸಬ್ಸಿಡೈಸ್ ರೇಟ್ ಮೇಲೆ ಅಂದ್ರೇನು, ಕಡಿಮೆ ಧಾರಣೆ ಮೇಲೆ ನಿಮ್ಗೆ ಅಕ್ಕಿ, ಬೇಳೆ, ಸಕ್ಕರೆ, ಎಣ್ಣೆ ಇವೆಲ್ಲ ಸಿಗ್ತಾವ ನಿಮಗೆ. ಓಕೆ, ಈಗ ಹೆಚ್ಚಾಗಿ ಹೆಂಗದ ಅಂತಂದ್ರೆ ನೋಡ್ರಿ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ನಿಮಗೆ ಇವನ್ ಅರಿಶಿನ, ಜೀರಿಗೆ, ಸಾಸಿವೆ, ಓಕೆ ಅಂದ್ರೆ ಒಂದು ಮನೆ ನಡೆಸಲಿಕ್ಕೆ ಏನೇನ್ ಬೇಕಲ್ಲ ಎಲ್ಲಾ ಗೌರ್ಮೆಂಟ್ ಅನ್ನ ಅದನ್ನ ನಿಮಗೆ ಅನುಕೂಲತೆ ಮಾಡಿ ಕೊಟ್ಟಿದೆ. ಸೊ ಅದಕ್ಕೆ ನಾವೇನ್ ಹೇಳ್ತೀವಿ, ರೇಷನ್ ಅಂಗಡಿ ಅಂತ ಹೇಳ್ತೀವಿ. ಅದನ್ನ ಅದು ದಟ್ ಇಸ್ ಆಲ್ಸೋ ದ ರಿಟೇಲ್ ಶಾಪ್ ಇಟ್ ಸೆಲ್ಫ್. ಆರ್ ಯು ಗೆಟಿಂಗ್ ದ ಪ್ರೊಡಕ್ಟ್ಸ್ ಫ್ರೀ? ನೋ, ಬಟ್ ಯು ಆರ್ ಪೇಯಿಂಗ್ ದ ಲೆಸರ್ ಪ್ರೈಸ್. ದಟ್ಸ್ ರೀಸನ್ ವಿ ಆರ್ ಟಾಕಿಂಗ್ ಅಬೌಟ್ ದ ಫೇರ್ ಪ್ರೈಸ್ ಶಾಪ್. ಸೊ ಕನ್ನಡದೊಳಗೆ ನಾವು ಹೇಳ್ತೀವಿ ರೇಷನ್ ಅಂಗಡಿ ಅಂತೇಳಿ. ಸೊ ಇದನ್ನು ಕೂಡ ನಾವು ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇಲ್ಲಿ ಇನ್ವೆಂಟ್ರಿ ಲೆಕ್ಕಕ್ಕಿಲ್ಲ, ಸೇಲ್ಸ್ ಲೆಕ್ಕಕ್ಕಿಲ್ಲ, ಸ್ಟಾಕ್ ಲೆಕ್ಕಕ್ಕಿಲ್ಲ, ಆಮೇಲೆ ಸಿಸ್ಟಮೆಟಿಕ್ ಮ್ಯಾನರ್ ಇಲ್ಲ, ಯಾರಾದ್ರೂ ಬಂದು ಏನಾದ್ರು ತಗೋಬಹುದು. ನೋ, ಇಟ್ಸ್ ನಾಟ್ ಲೈಕ್ ದಟ್. ಕೌಂಟರ್ ಸಿಸ್ಟಮ್ ಇರ್ತದ್ರಿ. ಸೊ ಅದಕ್ಕೆ ನಾವೇನ್ ಹೇಳ್ತೀವಿ, ಅನ್ಆರ್ಗನೈಸ್ಡ್ ರಿಟೇಲಿಂಗ್. ನೆನಪಿರ್ಲಿ, ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಅಂದ್ರೆ ಏನ್ರಿ, ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಮೀನ್ಸ್ ಹೂ ಆರ್ ನಾಟ್ ಫಾಲೋಯಿಂಗ್ ದ ರೂಲ್ಸ್ ಅಂಡ್ ದ ರೆಗ್ಯುಲೇಷನ್, ಹೂ ಇಸ್ ನಾಟ್ ಮೇಂಟೈನಿಂಗ್ ದ ಸಿಸ್ಟಮೆಟಿಕ್ ಅಕೌಂಟ್ಸ್, ಓಕೆ, ಅಂಡ್ ಡಿಸಿಪ್ಲಿನ್. ದಟ್ ಈಸ್ ವಾಟ್ ಯು ಕ್ಯಾನ್ ಸೇ, ದಟ್ಸ್ ಅನ್ಆರ್ಗನೈಸ್ಡ್ ರಿಟೇಲಿಂಗ್. ರೈಟ್? ಸೊ ನೆನಪಿರಲಿ, ಆರ್ಗನೈಸ್ಡ್ ರಿಟೇಲಿಂಗ್ ಒಳಗೆ ಡಿಪಾರ್ಟ್ಮೆಂಟಲ್ ಸ್ಟೋರ್ ಮಾತಾಡಿದ್ವಿ, ಓಕೆ, ಆರ್ ಮೇಬಿ ಹೈಪರ್ ಮಾರ್ಕೆಟ್ ಮಾತಾಡಿ, ಸೂಪರ್ ಮಾರ್ಕೆಟ್ ಮಾತಾಡಿದ್ವಿ. ಸೊ ಇದೆಲ್ಲ ನಾವು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಮಾತಾಡಿದ್ವಿ. ಸೊ ಅದೇ ತರ ಅನ್ಆರ್ಗನೈಸ್ಡ್ ರಿಟೇಲಿಂಗ್ ಒಳಗೆ ನಾವು ಹೇಳ್ತಾ ಇದೀವಿ ಮೇಳಸ್, ಮಂಡೀಸ್, ಓಕೆ, ಫೇರ್ ಪ್ರೈಸ್ ಶಾಪ್ಸ್. ಓಕೆ, ಸೊ ದೀಸ್ ಆಲ್ ಥಿಂಗ್ಸ್ ವಿಲ್ ಕಮ್. ದಟ್ ಇಸ್ ಹೂ ಆರ್ ನಾಟ್ ಫಾಲೋಯಿಂಗ್ ದ ರೂಲ್ಸ್ ಅಂಡ್ ದ ರೆಗ್ಯುಲೇಷನ್ ಹಿಯರ್. ರೈಟ್? ಸೊ ನೆಕ್ಸ್ಟ್ ಸ್ಲೈಡ್ ಈಸ್ ದಟ್ ಇಸ್ ಅ ಕನ್ವೀನಿಯನ್ಸ್ ಶಾಪ್. ಕನ್ವೀನಿಯನ್ಸ್ ಶಾಪ್ ಅಂತಂದ್ರೆ ನಾವು ಮೊದಲಿಂದಾನೇ ಹೇಳ್ಕೊತ ಬಂದೀವಿ, ದಟ್ ಇಸ್ ಅ ಶಾಪ್ ದಟ್ ಆರ್ ಲೊಕೇಟೆಡ್ ವೆರಿ ಕ್ಲೋಸ್ ಟು ಯುವರ್ ಹೌಸಸ್ ಆರ್ ಕಸ್ಟಮರ್ಸ್. Because the necessary goods like food grains, stationery are sold in that particular place. And frequently, customers can go and approach to do the shopping or purchase their requirements or to fulfill their basic needs. That is what we can say, that's a convenience shop. That's what I have told in the earlier also.
in the beginning also, before we start this retailing, there's a convenience shop. Hope you remember. In the previous semester, that means in the marketing, we have discussed. There's a convenience shop, convenience. There's three things we have discussed. Convenience and specialty goods. Convenience goods, specialty goods, and one more goods we have discussed. Okay, that is what the convenience shop means. Whatever the immediately whatever we wanted to buy, okay, we'll get it in the shop. That is nothing but the kirana shops, what we can say. ಓಕೆ ಬಟ್ ಹೆಂಗದ ನಾವು ದಿನನಿತ್ಯ ನಾವು ಅದನ್ನ ಉಪಯೋಗ ಮಾಡ್ಲಿಕ್ಕೆ ಯಾವ್ದಕ್ಕೆ ಏನ್ ಅಂತೀವಿ ಅನ್ನೋದು ನಮಗ್ ಗೊತ್ತಿಲ್ಲ ಅಷ್ಟೇ ಸಿಂಪಲ್ ಹೇಳ್ಬೇಕಂತಂದ್ರೆ ರೈಟ್ ಸೊ ಎವ್ರಿ ಡೇ ವಿ ಆರ್ ಯೂಸಿಂಗ್ ದಟ್ ಎವ್ರಿ ಡೇ ವಿ ಆರ್ ಯುಟಿಲೈಸಿಂಗ್ ದಟ್ ಬಟ್ ವಿ ಡೋಂಟ್ ನೋ ವಿ ಆರ್ ನಾಟ್ ಅವೇರ್ ವಾಟ್ ವಿ ಕಾಲ್ ಫಾರ್ ದಟ್ ಪರ್ಟಿಕ್ಯುಲರ್ ಶಾಪ್ಸ್ ರೈಟ್ ಸೊ ಹಿಯರ್ ದ ಕನ್ವೀನಿಯನ್ಸ್ ಶಾಪ್ ಇಸ್ ನಥಿಂಗ್ ಬಟ್ ದಟ್ ಇಸ್ ವೆರಿ ಕ್ಲೋಸ್ ಟು ಯುವರ್ ಹೌಸ್ ಅಂಡ್ ಇಟ್ ಶುಡ್ ಬಿ ರೀಚೇಬಲ್ ಓಕೆ ಅಂಡ್ ಇಟ್ ಶುಡ್ ಬಿ ಅಕ್ಸೆಸಬಲ್ ಈಸಿಲಿ Okay, easily it can be accessible and you can get all the products whatever you wanted for the daily uses like food grains. Hello. Bari bekaitu pa. Okay, soap bekaitu, akki bekaitu, sabudani bekaitu. Anything. Hogri patakna takon bari. Yashtu nimga 5 kilo beku, 100 gram beku, 1/2 kilo beku. Yashtu yao quantity beku, a quantity olaga nimga sigutada. Adakna venu hattivi convenience store anta hattivi. ಇದನ್ನು ಕೂಡ ಅನ್ ಆರ್ಗನೈಸ್ಡ್ ರಿಟೇಲಿಂಗ್ ಒಳಗಡೆ ಬರ್ತದೆ. ಏನಾದ್ರೂ ಡೌಟ್ ಇದ್ರೆ ಇಂಡಿವಿಜುವಲ್ ಡೌಟ್ ಇದ್ದಪ್ಪ ಅಂದ್ರೆ ಯು ಕ್ಯಾನ್ ರೈಸ್ ಯುವರ್ ಕ್ವೆಶ್ಚನ್. ಓಕೆ, ದೆನ್ ವಿ ಆರ್ ಟಾಕಿಂಗ್ ಅಬೌಟ್ ದ ಕೋಆಪರೇಟಿವ್ ಸ್ಟೋರ್. ವಾಟ್ ಯು ಮೀನ್ ಬೈ ದಿಸ್? ದ ಕೋಆಪರೇಟಿವ್ ಸ್ಟೋರ್ ಪ್ಲೇಸ್ ಕ್ರೂಷಿಯಲ್ ರೋಲ್ ಇನ್ ದ ಅಗ್ರೋ ಪ್ರೊಸೆಸಿಂಗ್ ಆರ್ ಮೇ ಬಿ ದ ಫರ್ಟಿಲೈಸರ್ಸ್ ಅಂಡ್ ಕ್ರಾಪ್ಸ್ ಪ್ರೊಡಕ್ಷನ್ ಇನ್ ದ ಕಂಟ್ರಿ. Edible oil, milk, dairy products, handloom products are sold through the cooperative societies. ನಿಮ್ಗೆ ಗೊತ್ತಿರಲಿ ಖಾಲಿ ಗ್ರಾಮೋದ್ಯೋಗ ಅಂತ ಮಾತಾಡ್ತೀವಿ ನಾವು. ಖಾಲಿ ಗ್ರಾಮೋದ್ಯೋಗ ಅಂತಂದ್ರೆ ಇಟ್ ಈಸ್ ಅಗೇನ್ ದ ಕೈಂಡ್ ಆಫ್ ದ ಕೋಆಪರೇಟಿವ್ ಸೊಸೈಟಿ. ದಟ್ ಇಸ್ ಅ KVCI, ದಟ್ ಇಸ್ ಅ ಖಾದಿ ಅಂಡ್ ವಿಲೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತ ಹೇಳ್ತೀವಿ ನಾವು. ಆ ಖಾದಿ ಅಂಡ್ ವಿಲೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅದರದೇ ಒಂದು ಭಾಗವಾಗಿರುವಂತದ್ದು ಖಾದಿ ಗ್ರಾಮೋದ್ಯೋಗ ಅಂತೇಳಿ ನಾವು ಮಾತಾಡ್ತೀವಿ. ಸೊ ಇದನ್ನು ಕೂಡ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಏನು ಈಗ ಮಿಲ್ಕ್ ಫೆಡರೇಷನ್ ಅಂತ ಹೇಳ್ತೀವಿ ಏನು KMF, ಕರ್ನಾಟಕ ಮಿಲ್ಕ್ ಫೆಡರೇಷನ್. ಓಕೆ, KMF ಹೌದು, ಅದು ಏನು ಕೋಆಪರೇಟಿವ್ ಸೊಸೈಟಿ. ಸೊ ಅಲ್ಲಿ ನಿಮಗೆ ಕಡಿಮೆ ದಾರಣಿ ಒಳಗ ಆ ಗೋರ್ಮೆಂಟ್ ಅಧೀನ ಒಳಗ ನಿಮಗೇನದ ನಿಮ್ಮ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾವೇನ್ ಹೇಳ್ತೀವಿ ಕೋಆಪರೇಟಿವ್ ಸ್ಟೋರ್ಸ್. ಫಾರ್ ಎಕ್ಸಾಂಪಲ್ ನಾವೇನು ಹೇಳಿದ್ರೆ ಹೆಚ್ಚಾಗಿ ಈ ರೈತರಿಗೆ ಈ ಏನು ಗೊಬ್ಬರ ಬೀಜ ಆಮೇಲೆ ಔಷಧಗಳನ್ನು ವಿತರಣೆ ಮಾಡುವಂತದ್ದು ಆಮೇಲೆ ಹಾಲು ವಿತರಣೆ ಮಾಡುವಂತದ್ದು ಆಮೇಲೆ ನಿಮ್ಗೆ ಹೇಳಿರುವಂತೆ ಹ್ಯಾಂಡ್ಲೂಮ್ಸ್ ಪ್ರಾಡಕ್ಟ್ಸ್. ಓಕೆ, ಅಂದ್ರೆ ಖಾದಿ ಗ್ರಾಮೋದ್ಯೋಗ ಆಗ್ಲಿ. ಓಕೆ, ಇದ್ರೊಳಗೆ ನೋಡ್ತೀವಿ ಏನು ಪ್ರೆಸೆಂಟೇಷನ್ ಸ್ಲೈಡ್ ಒಳಗೆ ನೋಡ್ಲಿಕ್ಕೆ ವಿ ಕ್ಯಾನ್ ಏಬಲ್ ಟು ಸೀ ದಟ್. ಓಕೆ, ದ ಸ್ವಸ್ತಿಕ್ ಕನ್ಸ್ಯೂಮರ್ಸ್ ಕೋಆಪರೇಟಿವ್ ಸ್ಟೋರ್ ಲಿಮಿಟೆಡ್. ದರ್ ಇಸ್ ಅ ಕಸ್ಟಮ್ಸ್ ವಾಟ್ ಇಸ್ ದಟ್ ಕಾನ್ಫಿಸ್ಕೇಟೆಡ್ ಗೂಡ್ಸ್ ರಿಟೇಲ್ ಶಾಪ್ ದಟ್ ಇಸ್ ದೆಹಲಿ. ಓಕೆ, ಡೆಲ್ಲಿ ಒಳಗೆ ಇರುವಂತದ್ದು ಅದಾವ ಎಲ್ಲ ಕಡೆ ಅದಾವ. ಐ ಜಸ್ಟ್ ಟೇಕನ್ ದಟ್ ಪಿಕ್ಚರ್. ಓಕೆ, ಸೊ ವಾಟ್ ಯು ಮೀನ್ ಬೈ ದಿಸ್, ದಿಸ್ ಇಸ್ ಅಂಡರ್ ದ ಗವರ್ನಮೆಂಟ್. ದಟ್ ಇಸ್ ಅ ಕೋಆಪರೇಟಿವ್ ಸ್ಟೋರ್ಸ್ ಅಂತಂದ್ರೆ ಒಂದು ಕೋಆಪರೇಟಿವ್ ಅದರ ರಿಲೇಟೆಡ್ ಆಗಿ ಈ ಒಂದು ಅಂಗಡಿಯನ್ನು ಮಳಿಗೆಯನ್ನು ತೆಗೆದಿರ್ತಾರೆ. ಸೊ ಅಲ್ಲಿ ನಿಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ಅವ್ರೇನ್ ತಯಾರು ಮಾಡ್ತಾರೆ ಅವ್ರೇನ್ ಉತ್ಪಾದನೆ ಮಾಡ್ತಿರ್ತಾರಲ್ರಿ ಆ ಉತ್ಪಾದನೆ ವಸ್ತುಗಳನ್ನ ಒಂದು ಕಡಿಮೆ ಧಾರಣೆ ಒಳಗೆ ಒಂದು ಸಬ್ಸಿಡಿ ರೇಟ್ ಒಳಗೆ ನಿಮಗೆ ಮಾರಾಟ ಮಾಡ್ತಾ ಇರ್ತಾರೆ. ಸೊ ಅಂತ ಒಂದು ಮಳಿಗೆಗೆ ಅಂತ ಒಂದು ಅಂಗಡಿಗೆ ನಾವು ಹೇಳ್ತೀವಿ ದಟ್ಸ್ ಅ ಕೋಆಪರೇಟಿವ್ ಸ್ಟೋರ್ಸ್ ಅಂತ ಹೇಳ್ತೀವಿ. ಹಾ, ಇಲ್ಲಿ ಬಂತು ನೋಡ್ರಿ ರೋಡ್ ಸೈಡ್ ವೆಂಡರ್ಸ್. ವೆಂಡರ್ಸ್ ದಟ್ಸ್ ಅ ರೋಡ್ ಸೈಡ್ ವೆಂಡರ್ಸ್ ಅಂತ ಹೇಳಿದ್ರೆ ರೋಡ್ ಬದಿಯಲ್ಲಿ ಮಾರಾಟ ಮಾಡುವಂತ ಜನಕ್ಕೆ ನಾವೇನ್ ಹೇಳ್ತೀವಿ ರೋಡ್ ಸೈಡ್ ವೆಂಡರ್ಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಫೋಟೋ ನೋಡಿರೋ ಪ್ರಕಾರ ನೀವು ಹಣ್ಣು ಹಂಪಲ ಮಾರ್ತಿರ್ಬೋದು, ಇಲ್ಲ ಅಂತಂದ್ರೆ ನಿಮಗೆ ಪಟಾಕ್ಷಿ ದೀಪಾವಳಿಗೆ ನೋಡ್ರಿ ಪಟಾಕ್ಷಿ ಮಾರ್ತಿರ್ತಾರ, ಹೂವು ಮಾರ್ತಿರ್ತಾರ, ಹಾರ ಮಾರ್ತಿರ್ತಾರ. ಓಕೆ, ಸೊ ಕಾಯಿಪಲ್ಯ ಮಾರ್ತಿರ್ತಾರ. ಸೊ ಇಂಥದಕ್ಕೆ ನಾವೇನ್ ಹೇಳ್ತೀವಿ ಸ್ಮಾಲ್ ರಿಟೈಲರ್ ಸಿಟಿಂಗ್ ಬೈ ದ ಸೈಡ್ ಆಫ್ ದ ರೋಡ್ಸ್ ಅಂಡ್ ಸೆಲ್ ಫುಡ್ ಗ್ರೈನ್ಸ್ ವೆಜಿಟೇಬಲ್ಸ್ ಅಂಡ್ ಮೆನಿ ಥಿಂಗ್ಸ್ ಟು ಕನ್ಸ್ಯೂಮರ್ಸ್ ಎವ್ರಿ ಡೇ. That is what we can say, roadside vendors. And these people also comes under the unorganized retailing. So unorganized retailing ಒಳಗೆ ಇವರು ಕೂಡ ಬರ್ತಾರೆ. ಸೊ ಇವರು ಅಲ್ಲಿ ಏನು ಸಿಸ್ಟಮ್ಯಾಟಿಕ್ ಮ್ಯಾನರ್ ಅನ್ನೋದು ಇರೋದಿಲ್ಲ, ಆಮೇಲೆ ಒಂದು ಡಿಸಿಪ್ಲಿನ್ ಅನ್ನೋದು ಇರೋದಿಲ್ಲ,
ಒಂದು ಇನ್ವೆಂಟ್ರಿ ಅನ್ನೋದು ಇರಂಗಿಲ್ಲ, ಎಷ್ಟಕ್ಕೆ ಹೋಯ್ತು ಅನ್ನೋದು ಗೊತ್ತಿರಂಗಿಲ್ಲ. ಸಿ ಯಾವಪ್ಪ 100 ರೂಪಾಯಿ ಕೇಳ್ತಾನ, ಒಬ್ಬ 50 ರೂಪಾಯಿ ಕೇಳ್ತಾನ, ಒಬ್ಬ 20 ರೂಪಾಯಿ ಕೇಳ್ತಾನ, ರೈಟ್? ಸೊ ಹೆಂಗೆ ರೇಟ್ ಬರ್ತದ ಅವರು ನೋಡ್ತಾರ, ಅನಲೈಸ್ ಮಾಡ್ತಾರ. ಸೊ ಅದ್ರ ಪ್ರಕಾರ ಅವರು ಏನು ಕೊಟ್ಕೋತ ಹೋಗ್ತಾರ. ಯಾವೊಬ್ಬ ಹಳ್ಳಿಯವ್ ಬರ್ತಾನ್ರಿ, ಯಾವೊಬ್ಬ ಭಿಕ್ಷುಕ್ ಬರ್ತಾನ, ಓಕೆ, ಅವನಿಗೆ ಏನ್ ಮಾಡ್ತಾರ, ಕೊಳತಿದಲ್ಲೂ ಕೊಟ್ಟಿರ್ತಾರ ಭಿಕ್ಷುಕ್ ಅಂದ್ರೇನು, ದಟ್ ವೇಸ್ಟ್ ವಿಲ್ ಆಲ್ಸೋ ಕ್ಯಾನ್ ಸೆಲ್ ಇಟ್ ಔಟ್, ನಾಟ್ ವಿತ್ ದ ಮನಿ, ಓಕೆ, ವಿತ್ ಫ್ರೀಲಿ, ಓಕೆ. ಅವ್ರು ಮೇ ಬಿ ಹಳ್ಳಿಯವ್ ಬರ್ತಾರ, ಹಳ್ಳಿಯವನ್ ಜೊತೆ ಹೆಂಗ ವ್ಯವಹಾರ ಮಾಡ್ಬೇಕು ಅನ್ನೋದು ಗೊತ್ತಿರ್ತದ. ಅಂದ್ರೇನು, ಅವ್ರು 100 ರೂಪಾಯಿ ಹೇಳಿದ್ರೆ ತಗೊಳ್ಳೋದಿಲ್ಲ, ಬಟ್ ಏನದ ಅವ್ರಿಗೆ ಹೇಳ್ಬೇಕಾದ್ರೆ 50 ರೂಪಾಯಿ ಹೇಳ್ತಾರೆ, ಕಡಿಕೆ 20-30 ರೂಪಾಯಿ ಕೊಟ್ಕೊಂಡು ಅಲ್ಲಿ ಮಾರ್ಜಿನ್ ಕಡಿಮೆ ಇಟ್ಟು ಮಾರ್ತಿರ್ತಾರೆ. ಅದೇ ನೀವು ಕಾರ್ನಾಗ ಹೋಗ್ರಿ, ಕಾರ್ನಾಗ ಹೋಗ್ರಿ ಬೇಡ, ನೀವು ಒಂದು ಪಾಶ್ ಡ್ರೆಸ್ ಹಾಕೊಂಡು ಹೋಗ್ರಿ, ಸೊ ಅಲ್ಲಿ ಏನಾಗ್ತದೆ ಅಂತಂದ್ರೆ ಅಲ್ಲಿ ಒಂದು ಬೆಲೆ ಬೇರೆ ಕೇಳ್ತಾರೆ, ರೈಟ್? ಸೊ ಅಂದ್ರೆ ಏನಾಗ್ತದೆ, ಡಿಪೆಂಡ್ಸ್ ಆನ್ ದ ಪೀಪಲ್, ದೇರ್ ಇಸ್ ನೋ ಫಿಕ್ಸ್ಡ್ ಪ್ರೈಸ್ ಫಾರ್ ದಟ್, ಓಕೆ. ಸೊ ಇಲ್ಲಿ ಹೆಂಗದೆ, ಬೆಲೆ ತಾರತಮ್ಯ ಇರ್ತದೆ, ಅಂದ್ರೇನು ಪ್ರೈಸ್ ಡಿಸ್ಕ್ರಿಮಿನೇಷನ್ ಅನ್ನೋದು ಇರ್ತದೆ ಇಲ್ಲಿ ರೋಡ್ ಸೈಡ್ ವೆಂಡರ್ಸ್. ಸೊ ನಿನ್ ಕಾರ್ ತಗೊಂಡು ಹೋಗುದಿ ನಿನಗೆ ರೇಟ್ ಒಂದ್ ಬೇರೆ, ಅಕಸ್ಮಾತ್ ಸೈಕಲ್ ತಗೊಂಡು ಹೋಗುದಿ ನಿನಗೊಂದು ರೇಟ್ ಬೇರೆ, ಓಕೆ. ಸೊ ದಿಸ್ ಇಸ್ ಹೌ ದೇ ವಿಲ್ ಫಿಕ್ಸ್ ದ ಪ್ರೈಸ್. ಸೊ ದಟ್ಸ್ ದ ರೀಸನ್, ದೇರ್ ಇಸ್ ನೋ ಸಿಸ್ಟಮ್ಯಾಟಿಕ್, ದೇರ್ ಇಸ್ ನೋ ರೂಲ್ಸ್ ಫಾಲೋಯಿಂಗ್, ದೇರ್ ಇಸ್ ನೋ ರಿಜಿಸ್ಟ್ರೇಷನ್ ದಿ ಫಾರ್ ದೀಸ್ ರೋಡ್ ಸೈಡ್ ವೆಂಡರ್ಸ್. ಏನು ನಿಮ್ಗೆ ಗೊತ್ತದ, ಪೊಲೀಸರು ಬಂದ್ರ ಹಾ ಎಲ್ಲ ತಗೊಂಡು ಹೋದ್ರ ಮತ್ತೆ ಅವ್ರಿಗೆ ಏನಾದ್ರೆ 100 ರೂಪಾಯಿ ಕೊಟ್ಟಿ ಅಪ್ಪ ನಾನು ತಗೊಂಡ್ ಬರ್ತಾರೆ. ಆ ಪೊಲೀಸ್ ಇದು ನೋಡ್ರಿ, ಹಾಕರ್ಸ್ ಅಂತ ಹೇಳ್ತೀವಿ, ನೆನಪಿರ್ಲಿ ಇವೆಲ್ಲ ಶಬ್ದಗಳು, ಓಕೆ. ದಿಸ್ ಆಲ್ ವರ್ಡ್ಸ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್, ಬಿಕಾಸ್ ಪ್ರೊಬಾಬ್ಲಿ ದೇ ವಿಲ್ ಆಸ್ಕ್ ಯು ಇನ್ ದ 2 ಮಾರ್ಕ್ ಕ್ವೆಶ್ಚನ್, ವಾಟ್ ಯು ಮೀನ್ ಬೈ ದ ಹಾಕರ್ಸ್, ವಾಟ್ ಯು ಮೀನ್ ಬೈ ದ ಪ್ಯಾಡ್ಲರ್ಸ್, ಓಕೆ. ಅವರು ಕಂಪ್ಲೀಟ್ ಕೇಳಂಗಿಲ್ಲ, ರೋಡ್ ಸೈಡ್ ಪ್ಯಾಡ್ಲರ್ಸ್ ಅಂತ ಕೇಳೋದಿಲ್ಲ, ಪ್ಯಾಡ್ಲರ್ಸ್ ಅಂತ ಹೇಳ್ತಾರೆ, ಓಕೆ, ವೆಂಡರ್ಸ್ ಅಂತ ಹೇಳ್ತಾರೆ. ಸೊ ಈ ತರ ಕೇಳಿದಾಗ ನಿಮ್ಗೆ ಗೊತ್ತಿರ್ಲಿ ಏನು ಎಂತ ಅಂತೇಳಿ. ಸೊ ಅದಕ್ಕೆ ದಯವಿಟ್ಟು ಈ ಶಬ್ದಗಳನ್ನ ನೆನಪಿಟ್ಕೋರಿ. ಅದ್ರ ಜೊತೆ ಜೊತೆಯಾಗಿ ನಾನು ನಿಮಗೆ ಪಿಕ್ಚರು ಕೊಟ್ಟಿದ್ದೀನಿ, ಸೊ ಆ ಪಿಕ್ಚರ್ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗ್ಲಿ ಇದಕ್ಕೆ ಏನು ಅಂತಾರ ಅಂತ, ರೈಟ್? ಸೊ ಅಟ್ ಲೀಸ್ಟ್ ದಿನನಿತ್ಯ ಡೇ ಬೈ ಡೇ ಯು ಕ್ಯಾನ್ ಯೂಸ್ ದೀಸ್ ವರ್ಡ್ಸ್ ಅಮಾಂಗ್ ಯುವರ್ ಸೆಲ್ಫ್. ನಿಮ್ ನಿಮ್ಮಲ್ಲಿ ಈ ಶಬ್ದಗಳನ್ನ ಉಪಯೋಗ ಮಾಡ್ರಿ ದಿನನಿತ್ಯ. ಇವ್ರಿಗೆ ಏನಂತಾರ, ಇವ್ರಿಗೆ ಏನಂತ ಅಂತಾರ ಅಂತೇಳಿ, ರೈಟ್? ಸೊ ಇಲ್ಲಿ ಏನ್ ಹೇಳ್ತೀವಿ ನಾವು, ಹಾಕರ್ಸ್ ಅಂತಂದ್ರೆ ಸ್ಮಾಲ್ ರಿಟೇಲರ್ಸ್ ಮೂವ್ ಫ್ರಮ್ ಒನ್ ಡೋರ್ ಟು ದಿ ಅನದರ್ ಡೋರ್, ದಟ್ ಇಸ್ ಅ ಡೋರ್ ಟು ಡೋರ್ ಸೆಲ್ಲಿಂಗ್ ಅಂತ ಹೇಳ್ತೀವಿ ನಾವು. ಅಂಡ್ ದೇ ಕ್ಯಾರಿ ದ ಗೂಡ್ಸ್ ಇನ್ ಹ್ಯಾಂಡ್ಸ್, ಕಾರ್ಡ್ಸ್ ಅಂಡ್ ಮೇ ಬಿ ಇನ್ ದ ಸ್ಮಾಲ್ ಕ್ರೇಟ್ಸ್, ಓಕೆ. ಸೊ ದಿಸ್ ಇಸ್ ವಾಟ್ ಯು ಕ್ಯಾನ್ ಸೇ ದಟ್ ಇಸ್ ಅ ಹಾಕರ್ಸ್. ಹಾಕರ್ಸ್ ಅಂತಂದ್ರೆ ಏನ್ರಿ, ಆ ಒಂದು ಒತ್ತು ಗಾಡಿ ಒಳಗೆ ಇಟ್ಕೊಂಡು, ಓಕೆ, ಓನಿ ಓನಿ ಮಾರ್ತಿರ್ತಾರೆ, ಒಬ್ಬೊಬ್ಬರು ನೋಡ್ರಿ ಬಾಳೆಹಣ್ಣು ಮಾರ್ತಿರ್ತಾರೆ, ಕಾಯಿಪಲ್ಲೆ. ಈಗ ಆ ಪಿಕ್ಚರ್ ಒಳಗೆ ನೋಡ್ರಿ ನೀವು, ಎಲ್ಲಾ ಟೈಪ್ ಸಿಗ್ತಾವ, ಓಕೆ, ಗೋಬಿ ಲೇಲು, ಆಲೂ ಲೇಲು, ಓಕೆ, ಮಿರ್ಚಿ ಲೇಲು. ನಿಮ್ ಮನಿ ಒಳಗೆ ಬರ್ತಿರ್ತಾರ, ಓನಿ ಒಳಗೆ ಬರ್ತಿರ್ತಾರ, ಏನು ಅವರು ಗಾಡಿ ಒತ್ತು ಗಾಡಿ ಒಳಗೆ ಇಟ್ಕೊಂಡು ಮಾರ್ತಿರ್ತಾರೆ. ಸೊ ನಿಮ್ಗೆ ಗೊತ್ತಿಲ್ಲ ಇದೇನಾದ್ರೆ ಗೌರ್ಮೆಂಟ್ ದವರು ನಾರ್ಮಲಿ ಇದನ್ನ ಪ್ರೊವೈಡ್ ಮಾಡ್ತಾರೆ ಈ ಫೆಸಿಲಿಟಿಯನ್ನ, ಓಕೆ. ಮೊನ್ನೆ ನಿಮ್ಗೆ ಲಾಕ್ಡೌನ್ ಆದಾಗ ನಿಮ್ಗೆ ಗೊತ್ತಿರಲಿ, ಒಂದೇ ಕಡೆ ಏನು ಕಾಯಿಪಲ್ಯ ಮಾರೋದ್ರಿಂದ ಏನು ಕೊರೋನಾ ಎಫೆಕ್ಟ್ ಜಾಸ್ತಿ ಆಗ್ತದೆ ಅನ್ನೋ ದೃಷ್ಟಿಯಿಂದ ಒಂದಿಷ್ಟು ರೈತರಿಗೆ ಏನ್ ಮಾಡಿದ್ರು, ಇಂಥ ಗಾಡಿಗಳನ್ನ ಕೊಟ್ರು, ಓಕೆ, ಫ್ರೀ ಆಗಿ. ಅವ್ರಿಗೇನು ದುಡ್ಡು ತಗೊಂಡಿಲ್ಲ, ಗೌರ್ಮೆಂಟ್ ಪೊಲೀಸರು ಏನ್ ಮಾಡಿದ್ರು ಅಂದ್ರೆ ಗಾಡಿಗಳನ್ನ ಕೊಟ್ಟು ನೀವು ಗಾಡಿ ಒಳಗೆ ಇಟ್ಟುಕೊಂಡು ನೀವು ಓನಿ ಓನಿ ಒಳಗೆ ಮಾರ್ರಿ, ಬಟ್ ಒಂದೇ ಕಡೆ ಮಾರಬಾರ್ದು. ಯಾಕಂತಂದ್ರೆ ಏನಾಗ್ತದೆ, ಒಂದೇ ಕಡೆ ಕುಂದ್ರೋದ್ರಿಂದ ಎಲ್ಲಾ ಜನ ಬರ್ತಾರೆ, ಅದ್ರೊಳಗೆ ಎಷ್ಟು ಜನ ಕೊರೋನಾ ಇದ್ದವ್ರು ಅದ್ರ ಗೊತ್ತಿಲ್ಲ. ಸೊ ಆ ದೃಷ್ಟಿಯಿಂದ ದಯವಿಟ್ಟು ಒಂದೇ ಕಡೆ ಕೂತ್ಕೊಂಡು ಮಾರ್ಬೇಡ್ರಿ, ನೀವ್ ಹೇಳಿದ ಓನಿ ಒಳಗೆ ಅಡ್ಡಾಡಿ ಮಾರ್ರಿ, ಅದ್ರಲ್ಲಿಂದ ಎಷ್ಟು ಒಂದ್ ಸ್ವಲ್ಪ ಅನುಕೂಲತೆ ಆಗುತ್ತೆ. ಯಾಕಂದ್ರೆ ಇದೆಲ್ಲ ದಿನನಿತ್ಯ ಬೇಕಾಗಿರುವಂತ ವಸ್ತುಗಳು, ಕಾಯಿಪಲ್ಲೆ, ಓಕೆ. ಸೊ ದಟ್ಸ್ ಅ ರೀಸನ್ ದೇ ಹಾವ್ ಅರೇಂಜ್ಡ್ ದಿಸ್, ಅಂಡ್ ದಿಸ್ ಈಸ್ ವಾಟ್ ಯು ಕಾಲ್ ದ ಹಾಕರ್ಸ್ ಅಂತ ಹೇಳ್ತೇನೆ. ಇದಕ್ಕೆ ಹಾಕರ್ಸ್ ಅಂತ ಹೇಳಿ ಮಾತಾಡ್ತೀವಿ, ಓಕೆ. ದೆನ್ we can discuss about the paddlers. Paddlers antandre enri, very small retailers move from one place to another place and sell the goods, they carry goods on their heads. So illi nimaga tele mele ittukondu addadavaru butti ittukondu tele mele butti normally namaga hang antandre ee naavu sannavar iddaga naavu nodivi iga adru nortta irtevi tele mele yenu taandadavaginu hanmakku okay yadigalu ತಲೆ ಮೇಲೆ ಮೊಸರು ಇಟ್ಕೊಂಡು ಬರ್ತಿದ್ರು, ಮೊಸರು ಬೇಕೇನ್ರಿ ಅಂತೇಳಿ. ಸೊ ಫಾರ್ ದೋಸ್ ಪೀಪಲ್ ವಿ ಕ್ಯಾನ್ ಸೇ ಆಸ್ ಅ ಪ್ಯಾಡ್ಲರ್ಸ್, ಓಕೆ. ಪ್ಯಾಡ್ಲರ್ಸ್ ಅಂದ್ರೆ ವೆರಿ ಸ್ಮಾಲ್ ರಿಟೇಲರ್ಸ್ ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್ ಅಂಡ್ ದೇ ಕ್ಯಾನ್ ಸೆಲ್ ದ ಗೂಡ್ಸ್, ಓಕೆ.
and they carry the goods on their heads. ತಲೆ ಮೇಲೆ ಇಟ್ಕೊಂಡು ಬುಟ್ಟಿ, ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಬುಟ್ಟಿ ಒಳಗಡೆ ಆ ಕಾಯಿಪಲ್ಲೆ ಅಥವಾ ಮೊಸರು ಇದನ್ನೆಲ್ಲ ಇಟ್ಕೊಂಡು ಓನಿ ಓನಿ ಅವ್ರು ಮಾರ್ತಿದ್ರು. ಅದಕ್ಕೆ ನಾವೇನ್ ಹೇಳ್ತೀವಿ? ಪ್ಯಾಡ್ಲರ್ಸ್ ಅಂತ ಹೇಳಿ ಹೇಳ್ತೀವಿ. ಅರ್ಥ ಆಯ್ತ್ರಿ? ಓಕೆ. ಅಂಡ್ ಆಸ್ ಯು ಆಲ್ ನೋ, ದಟ್ಸ್ ದ ಲೋಕಲ್ ಬನಿಯಾ ಆಫ್ ದ ಕಿರಾನಾ ಶಾಪ್. ಇದನ್ನ ನಾವು ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. ಏನಂತಂದ್ರೆ ನಿಮ್ಗೆಲ್ಲ ಸಿಗ್ತಾವ ಇಲ್ಲಿ, ಚಾಕ್ಲೇಟ್ ಸಿಗ್ತದ, ಓಕೆ, ಎಫ್ ಎಂ ಸಿ ಜಿ ಪ್ರೊಡಕ್ಟ್ ಸಿಗ್ತದ. ಸೊ ಇವೆಲ್ಲ ಸಿಗೋಕ ನಾವೇನ್ ಹೇಳ್ತೀವಿ, ದಟ್ ಇಸ್ ಅ ಕಿರಾನಾ ಶಾಪ್ ಆಫ್ ದ ಬನಿಯಾ ಶಾಪ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ, ನೀವು ಆ ಫೋಟೋ ನೋಡಿದಾಗ ನಿಮಗೆ ಗೊತ್ತಾಗ್ತದೆ, ಸ್ವಲ್ಪ ಜೂಮ್ ಮಾಡಿನೂ ನೋಡ್ಬಹುದು ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ಆ ಫೋಟೋನ ಜೂಮ್ ಮಾಡಿ ನೋಡಿ ಮೊಬೈಲ್ ಒಳಗಡೆ, ನಿಮ್ಗೆ ಗೊತ್ತಾಗ್ತದೆ. ಆ ಅಷ್ಟರೊಳಗೆ ನಿಮ್ಗೆ ಎಲ್ಲಾ ಸಿಗ್ತದೆ ಐಟಮ್. ನಿಮಗೇನು ಕಸಬರಿಗೆ ಬೇಕಾ? ಹಾ, ಸಿಗ್ತದೆ. ಆಮೇಲೆ ನಿಮಗೇನು ಫುಡ್ ಗ್ರೈನ್ಸ್ ಬೇಕಾ? ಫುಡ್ ಗ್ರೈನ್ಸ್ ಸಿಗ್ತದೆ. ಆಮೇಲೆ ನಿಮಗೇನು ಏನು ಮಸಾಲೆ ಸಾಮಾನು ಬೇಕಾ? ಮಸಾಲೆ ಸಾಮಾನು ಸಿಗ್ತದೆ. ಕಾಸ್ಮೆಟಿಕ್ಸ್ ಬೇಕಾ? ಫೇರ್ ಅಂಡ್ ಲವ್ಲಿ, ಓಕೆ, ಪೌಂಡ್ ಸ್ಕ್ರೀಮ್ ಬೇಕಾ? ಅದನ್ನು ಸಿಗ್ತದೆ. ಸೊ ಏನಿದ್ರೆ ಅರ್ಥ, ಸೊ ಎಲ್ಲ ನಿಮಗೆ ಏನ್ ಬೇಕು, ದಟ್ ಇಸ್ ವಾಟ್ ವಿ ಕ್ಯಾನ್ ಸೇ ದ ಎಫ್ ಎಂ ಸಿ ಜಿ ಇಸ್ ಅ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ವಾಟ್ ಯು ಮೀನ್, ವಾಟ್ ಯು ಮೀನ್ ಬೈ ದಿಸ್ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್? ಡೈಲಿ ಕನ್ಸಂಪ್ಷನ್ ಪ್ರೊಡಕ್ಟ್ಸ್. ಓಕೆ, ದಿನನಿತ್ಯ ಬೇಕಾಗಿರುವಂತ ವಸ್ತುಗಳು, ಎಲ್ಲ ವಸ್ತುಗಳು ನಿಮಗೆ ಆ ಅಂಗಡಿಯಲ್ಲಿ ಸಿಗೋದಕ್ಕೆ ನಾವೇನ್ ಹೇಳ್ತೀವಿ, ಕಿರಾನಾ ಶಾಪ್ಸ್ ಅಥವಾ ಬನಿಯಾ ಶಾಪ್ ಅಂತ ಹೇಳಿ ಮಾತಾಡ್ತೀವಿ. ಸೊ ಅಲ್ಲಿ ಹೇಳಿರೋ ಪ್ರಕಾರ ನಿಮಗೆ ಟೂತ್ ಪೇಸ್ಟ್, ಶಾಂಪೂ, ಓಕೆ, ಅಕ್ಕಿ, ಬೇರೆ ಎಲ್ಲ ಏನ್ ಮಸಾಲೆ ಸಾಮಾನು ಅನ್ರಿ, ಎಣ್ಣೆ ಅನ್ರಿ, ಓಕೆ, ಹಣ್ಣು ಹಂಪಲ ಅನ್ರಿ, ಚಾಕ್ಲೇಟ್ಸ್ ಅನ್ರಿ, ಎಲ್ಲ ಎ ಟು ಜಡ್ ನಿಮಗೆ ಏನ್ ಬೇಕು ಬೇಡ ಎಲ್ಲ ಸಿಗ್ತದೆ. ಆದ್ರೆ ಅಲ್ಲಿ ಸಿಸ್ಟಮೆಟಿಕ್ ಅನ್ನೋದು ಮಾತ್ರ ಇರೋದಿಲ್ಲ. ಅದೇ ಹೇಳ್ತಿಲ್ಲ, ಇವನ್ ಹಾಕ್ಬೇಕು. ಓಕೆ, ಸ್ಯಾನಿಟೈಸೇಷನ್ ಪ್ರೊಡಕ್ಟ್ಸ್ ಅನ್ನು ನಿಮಗೆ ಸಿಗ್ತಾವ ಅಲ್ಲಿ, ಏನು ಟಾಯ್ಲೆಟ್ ಕ್ಲೀನರ್ನು ಸಿಗ್ತದ ನಿಮಗೆ. ಬಟ್ ಅದ್ರ ಎಲ್ಲಾನು ಒಂದೇ ಕಡೆ ಇಟ್ಟಿರ್ತಾರ, ಅವ್ರಿಗೆ ಅಷ್ಟೊಂದು ಸಿಸ್ಟಮೆಟಿಕ್ ಡಿಸಿಪ್ಲಿನ್ ಅನ್ನೋದು ಗೊತ್ತಿರೋದಿಲ್ಲ. ಆಮೇಲೆ ನಾವು ಅದನ್ನ ನೋಡುದಿಲ್ಲ. ನಾವ್ ಹೆಂಗ್ ಮಾಡ್ತೀವಿ, ಮೊದಲು ಹೆಂಗ್ ಮಾಡ್ತಿದ್ವಿ ಅಂದ್ರೆ, ನಾವು ಕಿರಾಣಿ ತರಬೇಕಾದ್ರೆ ನಾವೆಲ್ಲ ಮೊದಲು ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದಿವ್ರಿ. ಈಗೆಲ್ಲ ಮಾಡರ್ನೈಸೇಷನ್ ಲೈಕ್ ಸೂಪರ್ ಮಾರ್ಕೆಟ್, ಡಿಪಾರ್ಟ್ಮೆಂಟಲ್ ಶಾಪ್ ಎಲ್ಲ ಈಗ ಬಂದವು. ಓಕೆ, ಮೊದಲೆಲ್ಲ ನಾವು ಸಂತೆಗೆ ಹೋಗ್ತಿದ್ವಿ. ನಾವು ಅಷ್ಟೇ ತರ್ತೀವಿ ಅಂದ್ರೆ ನಮ್ಮನೆ ಗಟ್ಟಿ ಅಲ್ಲ, ನಿಮ್ ಮನೆಗೂ ನಿಮ್ ಪೇರೆಂಟ್ಸ್ ಕೇಳಿ ನೋಡ್ರಿ. ಓಕೆ, ಮೊದಲೆಲ್ಲ ಹೆಂಗ್ ಕಿರಾಣಿ ಅಂಗಡಿ ಒಳಗೆ ಸಂತೆ ತಗೊಂಡ್ಬರ್ತಿದ್ವಿ ನಾವು, ಮನ್ಯಾಗ ಕುಂತ ಏನ್ ಮಾಡ್ತಿದ್ವಿ, ಒಂದ್ ಲಿಸ್ಟ್ ಮಾಡ್ತಿದ್ವಿ, ಒಂದ್ ಫುಲ್ ಪೀಸ್ ಅಂದ್ರೆ ಏನ್ ಬೇಕು, ಸಾಬೂದಾನಿ ಬೇಕು, ಸೋಪ್ ಬೇಕು, ಆಮೇಲೆ ಸೋಪ್ ಒಳಗೆ ಹೆಂಗಿದೆ, ಬಾತ್ ಸೋಪ್ ಬೇರೆ, ಟಾಯ್ಲೆಟ್ ಸೋಪ್ ಬೇರೆ, ವಾಷಿಂಗ್ ಸೋಪ್ ಬೇರೆ, ವಾಷಿಂಗ್ ಪೌಡರ್ ಬೇರೆ. ಸೊ ಇದನ್ನೆಲ್ಲ ಬರೀತಿದ್ವಿ. ಅದು ಏನಾಗ್ತದೆ, ಇದು ಬರೆಯೋದ್ರಿಂದ, ಇದು ಡಿಸ್ಕಷನ್ ಮಾಡೋದ್ರಿಂದ ಮನೆಯಲ್ಲಿ ನಮ್ಗೆ ಎಲ್ಲರಿಗೂ ಕಿವಿಯೊಳಗೆ ಬೀಳ್ತಿದ್ವು. ಹಾ, ಏನೇನ್ ಬೇಕಾಗ್ತದೆ ಮನೆಗೆ, ಮನೆಗೆ ಸಂತಿ, ಓಕೆ, ಮನೆ ನಡೆಸ್ಲಿಕ್ಕೆ ಏನೇನ್ ಬೇಕಾಗ್ತದೆ, ಟು ರನ್ ದ ಹೌಸ್ ವಾಟ್ ಆಲ್ ದ ಬೇಸಿಕ್ ರಿಕ್ವೈರ್ಮೆಂಟ್ ಈಸ್ ದೇರ್, ಅದು ನಮಗ್ ಗೊತ್ತಾಗ್ತಿತ್ತು. ಓಕೆ, ಸಂತೆ ಮೈದಾ ಎಷ್ಟು ಬೇಕು, ಓಕೆ, ಎಣ್ಣೆ ಎಷ್ಟು ಬೇಕು, ಆಮೇಲೆ ಸೋಪ್ ಎಷ್ಟು ಬೇಕು, ಟೂತ್ ಪೇಸ್ಟ್ ಎಷ್ಟು ಬೇಕು, ಜೀರಿಗೆ, ಸಾಸಿವೆ, ಎಣ್ಣೆ, ಇದೆಲ್ಲ ಎಣ್ಣೆ ಅಂದ್ರೆ ಏನು ತಲೆಗೆ ಹಚ್ಕೊಳ್ಳುವ ಎಣ್ಣೆ ಬೇರೆ, ಆಮೇಲೆ ಅಡಿಗೆಗೆ ಯೂಸ್ ಮಾಡುವ ಎಣ್ಣೆ ಬೇರೆ, ದೀಪಕ್ಕೆ ಯೂಸ್ ಮಾಡುವ ಎಣ್ಣೆ ಬೇರೆ, ಬೇರೆ ಬೇರೆ ಗೊತ್ತಾಗ್ತಿತ್ತು, ಎಷ್ಟು ರಿಕ್ವೈರ್ಮೆಂಟ್ ಅನ್ನೋದು ಗೊತ್ತಾಗ್ತಿತ್ತು. ಬಟ್ ಈಗ ನಿಮ್ಗೆ ಅಂತಂತಂದ್ರೆ, ಸೂಪರ್ ಮಾರ್ಕೆಟ್ ಇರೋದ್ರಿಂದ ನಾವು ಲಿಸ್ಟ್ ಮನ್ಯಾಗ ಮಾಡೋದೇ ಇಲ್ಲ, ಸೀದಾ ಹೋಗ್ತಿವ್ರಿ. ಹೋಗಿ ಏನ್ ಮಾಡ್ತೀವಿ, ನಮ್ಗೆ ಏನ್ ಕಾಣ್ತದ ತಗೊಂಡ್ ಬರ್ತೀವಿ. ಮತ್ತೆ ಎಷ್ಟೋ ದಿವಸ ಮನೆಗೆ ಬಂದ್ಮೇಲೆ ಏನಾದ್ರೂ ಅಡಿಗೆ ಮಾಡಬಹುದು, ಕಾರ್ನ್ ಫ್ಲೋರ್ ಇಲ್ಲ, ಮತ್ತೆ ಹೋಗಿದ್ರು ಕಿರಾಣಿ ಅಂಗಡಿ. ದಿಸ್ ಈಸ್ ದ ಪ್ರಾಬ್ಲಮ್, ರೈಟ್? ಇವ್ ಕಿರಾಣಿ ಅಂಗಡಿಗಳನ್ನ ನೋಡಿದ್ರೆ ನಮಗ್ ಮೊದಲಿಗೆ. ಸೊ ಮನೆ ಅಲ್ಲಿ ಅಂಗಡಿಗೆ ಹೋಗಿ ನಾವು ಚೀಟಿ ಕೊಟ್ಟು ಒಂದಿಷ್ಟು ಸಿಂಗಾ ಕೊಡ್ತಿದ್ರು ತಿನ್ನಾಕ, ಸಿಂಗಾ ಬೆಲ್ಲ ತಿನ್ಕೋತ ಹೊರಗೆ ಕೂಡ್ತಿದ್ವಿ. ಆಮೇಲೆ ಅವ್ರ ಚೀಲ ಕೊಡ್ತಿದ್ವಿ, ಎಲ್ಲಾ ರೆಡಿ ಮಾಡಿ ಅವ್ರ ನಮಗ ಕೌಂಟ್ ಮಾಡಿ ಹಾಕ್ತಿದ್ರು. ಹಾ, 20 ಐಟಮ್ ಅದಾವ್ರಿ, ಈಗ 20 ಐಟಮ್ ಹಾಕಿ ನೋಡು. ಹಾ, ಈ 20 ಐಟಮ್ಗೆ ಎಷ್ಟು ರೊಕ್ಕ ಆಯ್ತು ನೋಡ್ರಿ, ಚೆಕ್ ಮಾಡಿ. ಆಮೇಲೆ ಅವ್ರು ಕ್ಯಾಲ್ಕುಲೇಟ್ ಮಾಡ್ಕೊಡ್ತಿದ್ರು, ನಾವು ಅದನ್ನ ಏನ್ ಮಾಡ್ತೀವಿ, ತರ್ತಿದ್ವಿ. ಬೇಡ, ಪರಿಚಯದವ್ರು ಇದ್ರಪ್ಪ, ಅದು ಉದ್ರಿ ಮಾಡ್ತಿದ್ವಿ, ಏನೋ ಒಂದು ಹಿಂಗ, ರೈಟ್? ಸೊ ಈ ತರ ಒಂದು ಬಾಂಧವ್ಯತೆ, ಈ ತರ ಒಂದು ರಿಲೇಷನ್, ಆಮೇಲೆ ಈ ತರ ಒಂದು ನಾಲೆಜ್ ನಮ್ಗೆ ಸಿಗ್ತಾ ಇತ್ತು. ಬಟ್ ಈಗ ಹೆಂಗದ ಅಂತಂದ್ರೆ, ಡೈರೆಕ್ಟ್ಲಿ ಸೂಪರ್ ಮಾರ್ಕೆಟ್ಗೆ ಹೋಗುದು, ನಮ್ಗೆ ಏನ್ ಬೇಕು ಅದನ್ನ ತಂದ್ಬಿಡೋದು. ಸೊ ಮನೆಗೆ ಎಷ್ಟು ಬೇಕು, ಎಷ್ಟು ಖರ್ಚ್ ಆಗ್ತದೆ, ಎಷ್ಟು ಬಿಲ್ ಆಯ್ತು, ಯಾರಿಗೆ ಗೊತ್ತಿಲ್ಲ. ಸೊ ಮಕ್ಳಿಗೆ, ನಮ್ಗೆ ದೊಡ್ಡವ್ರಿಗೆ ಗೊತ್ತಿಲ್ಲ ಅಂತಂದ್ರೆ, ಮಕ್ಕಳಿಗೆ ಹೆಂಗ್ ಗೊತ್ತಾಗ್ಬೇಕು ಎಷ್ಟು ಖರ್ಚ್ ಆಗ್ತದೆ, ಎಷ್ಟು ದುಡಿಬೇಕು ಈ ಒಂದು ಮನೆ ನಡೆಸಬೇಕಾದ್ರೆ, ನಮಗೆ ಎಷ್ಟು ಎಕ್ಸ್ಪೆನ್ಸಸ್ ಆಗ್ತದೆ. ಸೊ ಹೌ ಮಚ್ ವಿ ನೀಡ್ ಟು ಅರ್ನ್. ಸೊ ಪೀಪಲ್ ಡೋಂಟ್ ನೋ ದಟ್, ದಿಸ್ ಇಸ್ ದ ಪ್ರಾಬ್ಲಮ್, ರೈಟ್? ಸೊ ಯೆಸ್, ದೇರ್ ಇಸ್ ಆನ್ ಅಡ್ವಾಂಟೇಜ್ ಅಂಡ್ ದ ಡಿಸ್ಅಡ್ವಾಂಟೇಜ್ ಇಸ್ ದೇರ್.
for the organizer as well as the unorganized retailing, right? So now we are talking about the meaning of the organized retailing. This we already discussed that. Okay, so maybe in the next class we can discuss about the what is the difference between the unorganized and the organized retailing, right? So many things, many points we can able to discuss in the next class. So if you have any queries, any problems, okay, on today's class, ivattina class ge nimge enadru doubt ittappa antandra enadru confusion ittappa andre daivittu taavu vyakta padisabahudu. Yes, now your time starts. I'm handing the what you can say the mic to you all people, so you can discuss any queries, any doubts. Are you understood, everyone? Please raise your hand quickly. Are you there? Ah, very good. Quickly, wonderful. That's good. So it shows that all are active. Wonderful, wonderful. I love you all, people. Okay, good. I was very eager to see you all, people. Yeah. ನಿಮ್ಮನ್ನ ನೋಡಲು ನಾನು ಆತುರದಿಂದ ಇದ್ದೇನೆ. ಎಲ್ಲರನ್ನು ಕ್ಲಾಸ್ನಲ್ಲಿ ಹೊರಗಡೆ ನಾವು ನೋಡ್ತಾ ಇರ್ತೀವಿ ಒಬ್ಬೊಬ್ಬರನ್ನ, ಬಟ್ ಕ್ಲಾಸ್ನಲ್ಲಿ ಎಲ್ಲರನ್ನು ಒಂದೇ ಸಾರಿ ನೋಡ್ಲಿಕ್ಕೆ ನಾನು ಬಹಳ ಆತುರದಿಂದ ಇದ್ದೇನೆ. ಓಕೆ, ಅದೊಂದು ನೀವೆಲ್ಲ ಏನು ಬೇಸರ ಆಗಿದೆ ಹೋಗ್ಬಿಡ್ರಿ ಸರ್, ನಿಮ್ಮ ಮುಖ ದಿನ ನೋಡ್ತೀವಿ ಸಾಕಾಗಿದೆ, ಮತ್ತೇನ್ ಮಾಡ ಅಲ್ಲಿ ಬಂದು ನೋಡುದಂತೀರ. ಓಕೆ, ಗುಡ್ ಗುಡ್ ಪ್ರಶಾಂತ್. Yes, let me know if you have any queries, any doubts. Because hardly 1 minute is there. Please reply if you have any queries or any doubts. Good, Prashant. Hi, Prashant is becoming very active today. Great, thank you. Yes, no doubts, sir, Priya. Yes, good, Priya. Always there is no doubts at all for the Priya. Fast learner. What about others? Lakshmi, very good. No doubts, sir. ठीक है, बाकी कहाँ पे है भाई? बढ़िया हो गया है नॉर्मल पाव. उड़ गए नहीं ला. मालूम कौन होगा सु? Anmol, good smile. No doubt, sir. ಅದೇ ಹೇಳ್ತೇನೆ, ಬರೀ ಹುಡುಗಿಯರೆ ರಾಜಶ್ರೀ. ಸರಿ, ಅಂಡರ್ಸ್ಟುಡ್ ಸರ್. ನಿತೀಶ್, ಆಫ್ಲೈನ್ ಕ್ಲಾಸಸ್? ಎಸ್ ಸರ್, ವಿ ಆರ್ ಆಲ್ಸೋ ಅವೇಟಿಂಗ್ ಫಾರ್ ದಟ್, ನಿತೀಶ್ ಸರ್. ವಿದ್ಯಾ, ನೋ ಡೌಟ್ ಸರ್. ರೇಣುಕ, ಬರೀ ಹೆಣ್ಮಕ್ಳು ಹುಡುಗರೇನು ಮಲ್ಕೊಂಡಿರೇನ್ಲೇ. ಓಕೆ, ದಟ್ಸ್ ಗ್ರೇಟ್. ಓಕೆ, ಟೈಮ್ ಇಸ್ ರನ್ನಿಂಗ್ ಅಪ್. Okay, we'll stop the share, right guys? So hardly 28, so coming days please join more students, right? Thank you guys, thanks a lot, see you, bye bye.